MRP 60,000 ಇವ್ರ ಹತ್ರ ನಿಮ್ಗೆ ಜಸ್ಟ್ 24,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ನೋಡ್ಬೋದು ಇವಾಗ ಅನ್ಬಾಕ್ಸ್ ಮಾಡ್ತಾ ಇರೋದು ಯಾರೋ ಏರ್ ಫೈರ್ ಸರ್ MRP 8,000 ಇದೆ ಇವ್ರ ಹತ್ರ ನಿಮ್ಗೆ ಜಸ್ಟ್ 3,700 ಗೆ ನಿಮ್ಗೆ ಸಿಗ್ಬಿಡುತ್ತೆ. 33,000 ಇದೆ ಆನ್ಲೈನ್ ಪ್ರೈಸ್ ಆಲ್ಮೋಸ್ಟ್ 18,000 ಇದೆ ಇವ್ರ ಹತ್ರ ನಿಮ್ಗೆ ಜಸ್ಟ್ 8,500 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 50,000 ಬರೀ ಅದು ಕೂಡ ಸೋಫಾ ಕಂಪ್ಲೀಟ್ ನೋಡ್ಬೋದು ಹೆಂಗಿದೆ ಅಂತ ನೋಡ್ಬೋದು ಹೆಂಗಿದೆ. ಸಿಂಗಲ್ ಡೋರ್ ಫ್ರಿಜಸ್ ಕಲೆಕ್ಷನ್ ಇದು ಇವ್ರ ಹತ್ರ ನಿಮ್ಗೆ ಜಸ್ಟ್ 10,400 ಇಂದ ಸ್ಟಾರ್ಟ್ ಆಗುತ್ತೆ. 4 ಪೀಸಸ್ ಬರೀ ನಿಮ್ಗೆ 1,000 ರೂಪೀಸ್ ಅಂತ ನೋಡ್ಬೋದು. ಕಲೆಕ್ಷನ್ ನೋಡ್ಬೋದು ಎಲ್ಲಾ ಬ್ರ್ಯಾಂಡ್ ಅಲ್ಲಿ ಸಿಗ್ಬಿಡುತ್ತೆ. OTG ಏರ್ ಫ್ರೈಯರ್ ಓವನ್ ಸೆಕ್ಷನ್ ಇದು MRP 16,000 ಸೆಲ್ಲಿಂಗ್ ಪ್ರೈಸ್ 11,000 22,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. 242 ಲೀಟರ್ ಇದು ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಆಫರ್ 10,000 ಗೆ ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಆಫರ್ ಗೆ ಬರೀ 10,000 IFB ಬ್ರ್ಯಾಂಡ್ ನ್ಯೂ ಪೀಸ್ ಇದು ಕವರ್ ಕೂಡ ತೆಗ್ದಿಲ್ಲ ಆ ತರ ಇದೆ. ಕಂಡೀಷನ್ ನೋಡ್ಬೋದು ಹೆಂಗಿದೆ ಅಂತ. ಡೋರ್ ವಾರ್ಡ್ರೋಬ್ MRP 55,000 ಇವ್ರ ಹತ್ರ 14,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ನೋಡಿ 8,500 ಇದೆ ಇವ್ರ ಹತ್ರ 4,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಚೇರ್ ಡಿಸೈನ್ ನೋಡಿ ಹೆಂಗಿದೆ. ಸೆಮಿ ಆಟೋಮೆಟಿಕ್ ವಾಷಿಂಗ್ ಸೆಕ್ಷನ್ ಇದು 65,000 ಇವ್ರ ಹತ್ರ ನಿಮ್ಗೆ ಜಸ್ಟ್ 33,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಕಂಡೀಷನ್ ನೋಡಿ ಹೆಂಗಿದೆ. ಕಂಡೀಷನ್ ನೋಡ್ಬೋದು ಹೆಂಗಿದೆ ಅಂತ. ಚಾಲೆಂಜಿಂಗ್ ಪ್ರೈಸ್ ಸರ್ ಇದು 9,500 ಗೆ ನಿಮ್ಗೆ ಸಿಗ್ಬಿಡುತ್ತೆ. 9,000 ಇದು ಚೇರ್ ಸೆಕ್ಷನ್ ಸರ್ ಜಸ್ಟ್ 3,500 ಇಂದ ಸ್ಟಾರ್ಟ್ ಆಗುತ್ತೆ. ಇದು ಸ್ಟೋರ್ ಸೆಕ್ಷನ್ ಇದು 2 ಬರ್ನಲ್ ಸೆಲ್ಲೋ ಬ್ರ್ಯಾಂಡ್ 1,200 ಇಂದ ಸ್ಟಾರ್ಟ್ ಆಗುತ್ತೆ. ಪ್ರೆಸ್ಟೀಜ್ ಪಿಜನ್ ಯಾವ ಬ್ರ್ಯಾಂಡ್ ಬೇಕು ಆ ಬ್ರ್ಯಾಂಡ್ ನಿಮ್ಗೆ ಸಿಗ್ಬಿಡುತ್ತೆ. ಯಾವಾದ್ರೂ ತಗೊಳ್ಳಿ KG 650 500 ಬರೀ 500 ಸರ್. ಹೌದು ನೋಡಿ ಫೋಲ್ಡೇಬಲ್ ಬೆಡ್ ಇದು 10,000 ರೂಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಹೆಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಸ್ಮಾರ್ಟ್ ಬೈ ಬ್ಯಾಂಗ್ಳೂರ್. ನಾನು ಇವತ್ತು ಬಂದಿದ್ದೀನಿ ಗಣಪತಿ ಎಂಟರ್ಪ್ರೈಸಸ್ ಲೊಕೇಟೆಡ್ ನಿಯರ್ ಇಟ್ಮಾಡುಗು. ಬನ್ನಿ ನಿಮ್ಗೆ ಎಲ್ಲಾ ಪ್ರೈಸಸ್ ಮತ್ತೆ ಎಲ್ಲಾ ಕಲೆಕ್ಷನ್ಸ್ ತೋರಿಸ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್ ಅಗ್ಯಾರೋ ಏರ್ ಫೈರ್ ಸರ್ MRP 8,000 ಇದೆ ಇವ್ರ ಹತ್ರ ನಿಮ್ಗೆ ಜಸ್ಟ್ 3,700 ಗೆ ನಿಮ್ಗೆ ಸಿಗ್ಬಿಡುತ್ತೆ. ನೋಡ್ಬೋದು ಇವಾಗ ಓಪನ್ ಮಾಡ್ತಾ ಇದ್ದಾರೆ. ಜಸ್ಟ್ ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ ನಿಮ್ಗೆ. ನೋಡ್ಬೋದು ಕಂಡೀಷನ್ ನೋಡ್ಬೋದು ಹೆಂಗಿದೆ. ಜಸ್ಟ್ ಬ್ರ್ಯಾಂಡ್ ನ್ಯೂ ಇದೆ ಇದು. ನೋಡ್ಬೋದು MRP ತೋರಿಸ್ತೀನಿ ನಿಮ್ಗೆ. MRP 7,000 ಆಲ್ಮೋಸ್ಟ್ 8,000 ಇದೆ ಇವ್ರ ಹತ್ರ 3,700 ಬರೀ 3,700 ಮಾತ್ರ ಇದು ಸರ್ 3,700. ಈ ಆಫರ್ಸ್ ನಿಮ್ಗೆ ಸ್ಮಾರ್ಟ್ ಬೈ ಬೆಂಗಳೂರು ಚಾನೆಲ್ ಕಡೆಯಿಂದ ಬಂದ್ರೆ ಈ ಆಫರ್ಸ್ ನಿಮ್ಗೆ ಸಿಗ್ಬಿಡುತ್ತೆ. ಸ್ಪೆಷಲ್ 200 ರೂಪೀಸ್ ಡಿಸ್ಕೌಂಟ್ ಕೂಡ ಸಿಗ್ಬಿಡುತ್ತೆ ನಿಮ್ಗೆ 3,500 ಗೆ ನಿಮ್ಗೆ. MRP 60,000 ಇದೆ ಟಿವಿಗೆ. ಇವ್ರ ಹತ್ರ ನಿಮ್ಗೆ ಜಸ್ಟ್ 24,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ನೋಡಿ ಇಲ್ಲಿ ನೋಡ್ಬೋದು ಇವಾಗ ಅನ್ಬಾಕ್ಸ್ ಮಾಡ್ತಾ ಇರೋದು ಹೊಸ ಟಿವಿ ಇದು. ನೋಡ್ಬೋದು ಹೆಂಗಿದೆ ಅಂತ. ನೋಡ್ಬೋದು ಹೆಂಗಿದೆ. 50 ಇಂಚ್ ಟಿವಿ ಇದು ಬ್ರ್ಯಾಂಡ್ ನ್ಯೂ ಕಂಡೀಷನ್. ನೀವು ಜಸ್ಟ್ ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ. ನೋಡಿ ಇಲ್ಲಿ ತೋರಿಸ ನಮ್ಗೆ ಹೆಂಗಿದೆ ಅಂತ ನೋಡ್ಬೋದು. ಇವಾಗ ಅನ್ಬಾಕ್ಸಿಂಗ್ ಆಗ್ತಾ ಇರೋದು. ನೋಡ್ಬೋದು ಹೆಂಗಿದೆ. ಬ್ರ್ಯಾಂಡ್ ನ್ಯೂ ಕಂಡೀಷನ್. ಎಷ್ಟು ಸರ್ ಇದು ಪ್ರೈಸ್? ಸರ್ 60,000 MRP ಇವ್ರ ಹತ್ರ ನಿಮ್ಗೆ 24,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. 24,000 ಸಿಗ್ಬಿಡುತ್ತೆ ಅಂತ ನೋಡ್ಬೋದು. ಸರ್ MRP 33,000 ಇದೆ. ಆನ್ಲೈನ್ ಪ್ರೈಸ್ ನಿಮ್ಗೆ ತೋರಿಸ್ತೀನಿ. ನೋಡಿ ಇಲ್ಲಿ ಆಲ್ಮೋಸ್ಟ್ 18,000 ಇದೆ ಇವ್ರ ಹತ್ರ ನಿಮ್ಗೆ ಜಸ್ಟ್ 8,500 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 8,500 ಸರ್. ಹೌದು ಇದು ಕಾಫಿ ಮೇಕರ್ ನೋಡ್ಬೋದು ಹೆಂಗಿದೆ. ನೋಡ್ಬೋದು ಇವಾಗ ಓಪನ್ ಮಾಡ್ತಾ ಇದ್ರು. ಬ್ರ್ಯಾಂಡ್ ನ್ಯೂ ಇದು. ಬ್ರ್ಯಾಂಡ್ ನ್ಯೂ ಅಂತ ಇದು. ನೋಡ್ಬೋದು ಹೆಂಗಿದೆ ಅಂತ. ಕಂಡೀಷನ್ ನೋಡ್ಬೋದು ಹೆಂಗಿದೆ ಅಂತ. ಇನ್ನು ಕವರ್ ಕೂಡ ತೆಗ್ದಿಲ್ಲ. ಹೌದು ಸರ್. MRP ಆಲ್ಮೋಸ್ಟ್ ನಿಮ್ಗೆ 33,000 ಇದೆ. ಇವ್ರ ಹತ್ರ ನಿಮ್ಗೆ ಜಸ್ಟ್ ನಿಮ್ಗೆ 8,500 ಗೆ ನಿಮ್ಗೆ ಸಿಗ್ಬಿಡುತ್ತೆ. 8,500 ಮಾತ್ರ ಇದು. ನೋಡ್ಬೋದು ಹೆಂಗಿದೆ ಅಂತ. ಸರ್ ಈ ಆಫರ್ ನಿಮ್ಗೆ ಜಸ್ಟ್ ಸ್ಮಾರ್ಟ್ ಬೈ ಬೆಂಗಳೂರು ಚಾನೆಲ್ ಕಡೆಯಿಂದ ಬಂದ್ರೆ ನಿಮ್ಗೆ ಸಿಗ್ಬಿಡುತ್ತೆ ಸರ್. ನೋಡ್ಬೋದು ಹೆಂಗಿದೆ. 8,500 ನಿಮ್ಗೆ ಸ್ಪೆಷಲ್ ಆಫರ್ ಸ್ಮಾರ್ಟ್ ಬೈ ಚಾನೆಲ್ ಕಡೆಯಿಂದ ಬಂದ್ರೆ ಜಸ್ಟ್ 8,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ನೋಡಿ ಇಲ್ಲಿ ಸೋಫಾ ಸರ್ ಇದು. ಸರ್ ಇದು ಸೋಫಾ ಕಮ್ ಬೆಡ್ ಸರ್ ಇದು. ಜಸ್ಟ್ 15,000 ಗೆ ನಿಮ್ಗೆ ಸಿಗ್ಬಿಡುತ್ತೆ ಸರ್ ಇದು. ಬರೀ 15,000 ಗೆ ಸೋಫಾ ಕಮ್ ಬೆಡ್ ಸರ್ ಇದು ಪೂರ್ತಿ ಲೈನ್ ಸರ್. ಯಾವಾದ್ರೂ ತಗೊಳ್ಳಿ ನೀವು ಜಸ್ಟ್ 15,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಇದರಲ್ಲಿ ಯಾವ್ದಾದ್ರು ತಗೊಳ್ಳಿ ಬರೀ 15,000. ಬರೀ ಅದು ಕೂಡ ಸೋಫಾ ಕಮ್ ಬೆಡ್ ಇದು. ನೋಡ್ಬೋದು ಹೆಂಗಿದೆ ಅಂತ. ನೋಡ್ಬೋದು ಹೆಂಗಿದೆ. ಎಲ್ಲ ನಿಮ್ಗೆ 15,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 15,000 ಸಿಗ್ಬಿಡುತ್ತೆ ಸೋಫಾ ಕಮ್ ಬೆಡ್. ಅದು ಕೂಡ ಇದು. ನೋಡ್ಬೋದು ಹೆಂಗಿದೆ ಕಂಡೀಷನ್ ಮತ್ತೆ ಕಲೆಕ್ಷನ್ ಇವ್ರ ಹತ್ರ. ಇದು ನೋಡಿ ಸಿಂಗಲ್ ಡೋರ್ ಫ್ರಿಜಸ್ ಕಲೆಕ್ಷನ್ ಇದು. MRP ನೋಡಿ ಆಲ್ಮೋಸ್ಟ್ 28,000 ಇದೆ ಇವ್ರ ಹತ್ರ ನಿಮ್ಗೆ ಜಸ್ಟ್ 18,500 ಗೆ ನಿಮ್ಗೆ ಸಿಗ್ಬಿಡುತ್ತೆ. 201 ಲೀಟರ್ ಇದು LG ಬ್ರ್ಯಾಂಡ್. ಇದು ನೋಡಿ ಸ್ಯಾಮ್ಸಂಗ್ ಬ್ರ್ಯಾಂಡ್ MRP 22,000 ಇದೆ ಇವ್ರ ಹತ್ರ ನಿಮ್ಗೆ ಜಸ್ಟ್ 16,600 ಗೆ ನಿಮ್ಗೆ ಸಿಗ್ಬಿಡುತ್ತೆ. 183 ಲೀಟರ್ ಸ್ಯಾಮ್ಸಂಗ್ ಫ್ಲೋರ್ ಮಾಡೆಲ್ ಫ್ರಿಜ್ ಇದು. ನೋಡಿ ಇಲ್ಲಿ ಇದು LG ಬ್ರ್ಯಾಂಡ್. ಇದು MRP 27,000 ಇವ್ರ ಹತ್ರ ನಿಮ್ಗೆ 17,500 210 ಲೀಟರ್ ಇದು LG ಬ್ರ್ಯಾಂಡ್. ನೋಡ್ಬೋದು ಹೆಂಗಿದೆ ಅಂತ. ಇದು ನೋಡಿ ಹೈಯರ್ ಬ್ರ್ಯಾಂಡ್ MRP 21,000 ಇದೆ ಇವ್ರ ಹತ್ರ ನಿಮ್ಗೆ ಜಸ್ಟ್ 12,500 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 12,500. ಹೌದು 190 ಲೀಟರ್ ಇದು. 190 ಲೀಟರ್ ಫ್ಲೋರ್ ಮಾಡೆಲ್. ಅನದರ್ ಫ್ಲೋರ್ ಮಾಡೆಲ್ ಗೋಡ್ರೇಜ್ ಫ್ರಿಜ್ ಇದೆ ಇದು. MRP 21,000 ಇವ್ರ ಹತ್ರ ನಿಮ್ಗೆ 12,600 ಗೆ ನಿಮ್ಗೆ ಸಿಗ್ಬಿಡುತ್ತೆ. 180 ಲೀಟರ್ ಇದು ಫ್ಲೋರ್ ಮಾಡೆಲ್. ಇದು ನೋಡಿ ಸ್ಯಾಮ್ಸಂಗ್ ಅನದರ್ ಬ್ರ್ಯಾಂಡ್. MRP 21,000 ಇವ್ರ ಹತ್ರ ನಿಮ್ಗೆ ಜಸ್ಟ್ 15,300 ಗೆ ನಿಮ್ಗೆ ಸಿಗ್ಬಿಡುತ್ತೆ. 189 ಲೀಟರ್ ಇದು.
ಇದು ನೋಡಿ ಅನದರ್ ಎಲ್ ಜಿ ಬ್ರ್ಯಾಂಡ್ 29,000 MRP ಇವ್ರ ಹತ್ರ ನಿಮ್ಗೆ 18,500 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಕಂಡೀಷನ್ ನೋಡ್ಬೋದು ಹೆಂಗಿದೆ ಅಂತ. ಬ್ರ್ಯಾಂಡ್ ನ್ಯೂ ಕಂಡೀಷನ್ 204 ಲೀಟರ್ ಇದು. ಓಕೆ, ಇದು ಟಾಟಾ ಪ್ರಾಡಕ್ಟ್ ವಾಲ್ಟಾಸ್ ಬೇಕು ಇದು. ಓಕೆ, MRP 27,000 ಇವ್ರ ಹತ್ರ ನಿಮ್ಗೆ ಜಸ್ಟ್ 12,700. ಬರೀ 12,500. ಹೌದು, 183 ಲೀಟರ್ ಇದು. ಓಕೆ, ಅನದರ್ ಮಾರ್ಕ್ಯೂ ಬ್ರ್ಯಾಂಡ್ ಇದು. MRP 19,000 ಇವ್ರ ಹತ್ರ ನಿಮ್ಗೆ ಜಸ್ಟ್ 10,400 ಇಂದ ಸ್ಟಾರ್ಟ್ ಆಗುತ್ತೆ ಫ್ರಿಡ್ಜ್. ಸಿಂಗಲ್ ಡೋರ್ ನೋಡ್ಬೋದು ಹೆಂಗಿದೆ ಅಂತ. ಬ್ರ್ಯಾಂಡ್ ಆಸ್ ಗುಡ್ ಆಸ್ ನ್ಯೂ. 183 ಲೀಟರ್ ಇದು. 183. ಇದು ನೋಡಿ ಡಬಲ್ ಡೋರ್ ಸೆಕ್ಷನ್ ಇದೆ, ಡಬಲ್ ಡೋರ್ ಫ್ರಿಜಸ್ ಸೆಕ್ಷನ್ ಇದು. ಓಕೆ, ಬನ್ನಿ ಪ್ರೈಸಸ್ ತೋರಿಸ್ತೀನಿ. MRP ಆಲ್ಮೋಸ್ಟ್ 44,000 ಇದೆ ಇವ್ರ ಹತ್ರ ನಿಮ್ಗೆ ಜಸ್ಟ್ 25,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. 25,000 ಮಾತ್ರ ಇವರ ಹತ್ರ. ಹೌದು, 253 ಲೀಟರ್ ಇದು. 253 ಲೀಟರ್ ಇದು ನೋಡಬಹುದು. ಇದು ನೋಡಿ ಅನದರ್ ಫ್ಲೋರ್ ಮಾಡೆಲ್. MRP ಆಲ್ಮೋಸ್ಟ್ 35,000 ಇದೆ ಇವ್ರ ಹತ್ರ ನಿಮ್ಗೆ ಜಸ್ಟ್ 21,500. 236 ಲೀಟರ್. ಬರೀ 21,000. ಹೌದು, MRP 35,000 ಇದೆ. ಇದು ಕನ್ವರ್ಟರ್ ಮಾಡೆಲ್ ಫ್ರೀಜರ್. ಕನ್ವರ್ಟರ್ ಮಾಡೆಲ್ MRP 41,000 ಇರೋ ಹತ್ರ ನಿಮ್ಗೆ ಜಸ್ಟ್ 22,300 ನಿಮ್ಗೆ ಸಿಗ್ಬಿಡುತ್ತೆ. ಓಕೆ, 230 ಲೀಟರ್ ಇದು. 230 ಲೀಟರ್, ಸಾರಿ 236 ಲೀಟರ್. 236 ಲೀಟರ್. ಹೌದು, ಇದು ಗೋಡ್ರೇಜ್ ಫ್ರಿಜ್ ಎಲ್ಲಾ ಬ್ರಾಂಡ್ಸ್ ನಿಮ್ಗೆ ಸಿಗ್ಬಿಡುತ್ತೆ. MRP 35,000. ಓಕೆ, ಇರೋ ಹತ್ರ ನಿಮ್ಗೆ ಜಸ್ಟ್ 19,700 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಸಕ್ಕತ್ತಾಗಿ ನೋಡೋದು. as good as new ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ. ಇದು ನೋಡಿ ಇದೆ. 223 ಲೀಟರ್ ಇದು. ಓಕೆ, MRP 41,000 ಇರೋ ಹತ್ರ ನಿಮ್ಗೆ ಜಸ್ಟ್ 23,700. 236 ಡಬಲ್ ಡೋರ್ ಫ್ರಿಜ್ ಬರೀ 23,000 ಅಂತ. ಹೌದು. ಓಕೆ, ಇದು ನೋಡಿ ಅನದರ್ LG ಮಾಡೆಲ್ ಇದು. ಓಕೆ, 40,000 MRP ಇವ್ರ ಹತ್ರ ನಿಮ್ಗೆ ಜಸ್ಟ್ 24,500 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಹೊಸ ತರ ಕಾಣ್ತಾ ಇದೆ ಇದು. ಇದು ನೋಡಿ 243 ಲೀಟರ್. ಇದು ಅನದರ್ ಸ್ಯಾಮ್ಸಂಗ್ ಮಾಡೆಲ್. 37,000 MRP ಇವ್ರ ಹತ್ರ ನಿಮ್ಗೆ ಜಸ್ಟ್ 21,000 ಗೆ ಸಿಗ್ಬಿಡುತ್ತೆ. 236 ಲೀಟರ್. ಅನದರ್ ಫ್ಲೋರ್ ಮಾಡೆಲ್ 31,000 MRP 22,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. 242 ಲೀಟರ್ ಇದು. 242 ಲೀಟರ್ ಇದು. ಅನದರ್ LG ಫ್ಲೋರ್ ಮಾಡೆಲ್ ಸೇಮ್ 21,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. 234 ಲೀಟರ್. ಬರೀ 21,000. ಹೌದು, ಇದು ನೋಡಿ LG ಬ್ರ್ಯಾಂಡ್ ಇದು. MRP 41,000 ಇವ್ರ ಹತ್ರ ನಿಮ್ಗೆ ಜಸ್ಟ್ 23,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಸ್ಮಾರ್ಟ್ ಇನ್ವರ್ಟರ್ ಇದು. ಗೈಸ್ ಇದು ನೋಡಬಹುದು ಹೆಂಗಿದೆ ಅಂತ. ಕಂಡೀಷನ್ ನೋಡಿ ಒಂದ್ಸತಿ. ಕಂಡೀಷನ್ ನೋಡಿ as good as new. ನೋಡಬಹುದು ನೀವೇ ಹೆಂಗಿದೆ ಅಂತ. ಅನದರ್ ಸ್ಯಾಮ್ಸಂಗ್ ಮಾಡೆಲ್, ಸ್ವಲ್ಪ ಬಿಗ್ ಮಾಡೆಲ್ ಇದು. ಓಕೆ, MRP ಆಲ್ಮೋಸ್ಟ್ 54,000 ಇವ್ರ ಹತ್ರ ನಿಮ್ಗೆ ಜಸ್ಟ್ 35,000 ಗೆ ನಿಮ್ಗೆ ಓಕೆ, ಇದು ಕೂಡ ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಹೊಸ ತರ ಕಾಣ್ತಾ ಇದೆ ಇದು. ಇದು ನೋಡಿ 301 ಲೀಟರ್ ಇದು. ಓಕೆ, 301 ಲೀಟರ್ ಇದು ನೋಡಿ ಅನದರ್ LG ಫ್ರಿಜ್ ಇದು. ಓಕೆ, 41 MRP ಇವ್ರ ಹತ್ರ ನಿಮ್ಗೆ ಜಸ್ಟ್ 23,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 23,000. ಹೌದು, 240 ಲೀಟರ್ ಇದು. 240 ಲೀಟರ್. ಅನದರ್ ಗೋಡ್ರೇಜ್ ಮಾಡೆಲ್. ಓಕೆ, 19,000 ಗೆ ನಿಮ್ಗೆ ಸೆಲ್ಲಿಂಗ್ ಪ್ರೈಸ್ ಸರ್. MRP ಆಲ್ಮೋಸ್ಟ್ 35,000 ಇದೆ. MRP ಆಲ್ಮೋಸ್ಟ್ 35,000 ಇದೆಯಾ ಇದು? ಹೌದು. ಓಕೆ, ಅನದರ್. ಓಕೆ, ಇದು 343 ಲೀಟರ್ ಇದು. ಓಕೆ, ಸ್ವಲ್ಪ ಬಿಗ್ ಮಾಡೆಲ್. ಓಕೆ, 62 MRP ಇವ್ರ ಹತ್ರ ನಿಮ್ಗೆ ಜಸ್ಟ್ 35,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 32,000 ಗೆ ಸಿಗ್ಬಿಡುತ್ತೆ. 35,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಅನದರ್ 350 ಲೀಟರ್ ಫ್ರಿಜ್ MRP 59,000 ಇವ್ರ ಹತ್ರ ನಿಮ್ಗೆ ಜಸ್ಟ್ 35,000 ಗೆ ನಿಮ್ಗೆ ಬರೀ 35,000 ಗೆ ಎಷ್ಟು ದೊಡ್ಡ ಫ್ರಿಜ್ ಸಿಗ್ಬಿಡುತ್ತೆ ಇಲ್ಲಿ. ಅದು ಕೂಡ ಡಬಲ್ ಡೋರ್ ಫ್ರಿಜ್. ಅನದರ್ 3 ಟ್ರಿಪಲ್ ಡೋರ್ ಫ್ರಿಜಸ್ ಆಲ್ಸೋ ಅವೈಲೇಬಲ್ ಇದೆ. ಓಕೆ, ಇದು ನೋಡಿ ವರ್ಲ್ಪೂಲ್ 34 MRP ಇವ್ರ ಹತ್ರ ನಿಮ್ಗೆ ಜಸ್ಟ್ 21,000 ಗೆ ಸಿಗ್ಬಿಡುತ್ತೆ. 21,000 ಸಿಗ್ಬಿಡುತ್ತೆ ಗೈಸ್. ಇದು ನೋಡಿ ಫ್ರಿಜ್ ಇದು ನೋಡಬಹುದು ಕಂಡೀಷನ್ ಹೆಂಗಿದೆ ಅಂತ. ಇದು ನೋಡಿ. ಓಕೆ, 21,000 ಬರೀ ಟ್ರಿಪಲ್ ಡೋರ್ ಫ್ರಿಜ್ ಬರೀ ನಿಮ್ಗೆ 21,000 ಮಾತ್ರ ಇಲ್ಲಿ. ಇದು ನೋಡಿ. ಓಕೆ, ಇದು ಡಿಶ್ ವಾಷರ್ ಸೆಕ್ಷನ್ ಇದು. ಓಕೆ, ಬನ್ನಿ ಎಲ್ಲಾ ಪ್ರೈಸಸ್ ತೋರಿಸ್ತೀನಿ ನಿಮ್ಗೆ. ಓಕೆ, ಇದು ನೋಡಿ ಬಾಷ್ ಕಂಪನಿ, ಒನ್ ಆಫ್ ದ ಮೋಸ್ಟ್ ಟಾಪ್ ಸೆಲ್ಲಿಂಗ್ ಬ್ರ್ಯಾಂಡ್ಸ್ ಇದು. MRP 56,000 ಇದೆ ಇವ್ರ ಹತ್ರ ನಿಮ್ಗೆ ಜಸ್ಟ್ 32,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 32,000 ಇದೆ. ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಹೊಸ ತರ ಇದೆ ಅದು. ನೋಡಬಹುದು ಕಂಡೀಷನ್ ಹೆಂಗಿದೆ ಅಂತ. ಇದು ನೋಡಿ ಅನದರ್ ವಾಶ್ ಕಂಪನಿ ಡಿಶ್ ವಾಷರ್ ಇದು. ಅದು ಗೋಲ್ಡ್ ಕಲರ್, ಇದು ವೈಟ್ ಕಲರ್. ಸೇಮ್ MRP 52,000 ಇವ್ರ ಹತ್ರ ನಿಮ್ಗೆ ಜಸ್ಟ್ 32,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. 13 ಪ್ಲೇಸಸ್ ಇದು. ಅನದರ್ IFB ಮಾಡೆಲ್. MRP ನೋಡಿ 65,000 ಇವ್ರ ಹತ್ರ ನಿಮ್ಗೆ ಜಸ್ಟ್ 33,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಜಸ್ಟ್ 33,000 ಅಂತೆ. ಲೇಟೆಸ್ಟ್ ಕಲೆಕ್ಷನ್ ಇದು ನೋಡಬಹುದು ಹೆಂಗಿದೆ ಅಂತ. ಹೆಂಗಿದೆ ನೀವೇ ನೋಡಬಹುದು ಹೆಂಗಿದೆ. ಓಕೆ, ಅನದರ್ ಸೇಮ್ ಬಾಷ್ ಕಂಪನಿ, ಅನದರ್ ಸೇಮ್ ಮಾಡೆಲ್. ಮಲ್ಟಿಪಲ್ ಆಪ್ಷನ್ಸ್ ಇದೆ ಇವ್ರ ಹತ್ರ. ಮೀಡಿಯಾ ಕಂಪನಿ. MRP ನೋಡಿ 33,000 ಇವ್ರ ಹತ್ರ ನಿಮ್ಗೆ ಜಸ್ಟ್ 15,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಓಕೆ, 15,000 ಇಂದ ಡಿಶ್ ವಾಷರ್ ಇವ್ರ ಹತ್ರ ಶುರು ಆಗುತ್ತೆ. 15,000 ಇಂದ ಡಿಶ್ ವಾಷರ್ ಶುರು ಆಗುತ್ತೆ ಇವ್ರ ಹತ್ರ. ನೋಡಬಹುದು ಹೆಂಗಿದೆ. ಇದು ನೋಡಿ. ಇದು ಬಾಷ್ ಕಂಪನಿ ಸೇಮ್ ಪ್ರೈಸ್ 52,000 MRP 32,000 ಗೆ ನಿಮಗೆ ಸಿಗ್ಬಿಡುತ್ತೆ. ಈ ಗ್ಯಾಲಿನ್ಸ್ ಕಂಪನಿ MRP ಆಲ್ಮೋಸ್ಟ್ 31,000 ಇದೆ ಇವ್ರ ಹತ್ರ ನಿಮಗೆ ಜಸ್ಟ್ 15,000 ಗೆ ನಿಮಗೆ ಸಿಗ್ಬಿಡುತ್ತೆ. 14 ಪ್ಲೇಸಸ್ ಇದು. ಓಕೆ, ನೋಡಬಹುದು ಹೆಂಗಿದೆ ನೀವೇ ನೋಡಬಹುದು. ಮತ್ತೆ ಇದು ಯಾವ್ದು ಸರ್ ಇದು? ಇದು ನೋಡಿ ಬಾಷ್ ಕಂಪನಿ ಅನ್ನೋದು ಸೇಮ್ ಮಾಡೆಲ್ 52,000 MRP 32,000 ನಿಮಗೆ ಸಿಗ್ಬಿಡುತ್ತೆ. ಇದು ಸೇಮ್ IFB ಅನದರ್ ಮಾಡೆಲ್ 55,000 MRP 33,000 ಗೆ ನಿಮಗೆ ಸಿಗ್ಬಿಡುತ್ತೆ. ನೋಡಿ ಇಲ್ಲಿ ಹೆಂಗಿದೆ ಕಂಡೀಷನ್ ನೋಡಿ ಹೆಂಗಿದೆ.
ಆಸ್ ಗುಡ್ ಆಸ್ ನ್ಯೂ. ಓಕೆ ಇದು ಯಾವ್ದು ಅನದರ್ ಸೇಮ್ ಬಾಷ್ ಮಾಡೆಲ್ ಇದು. ಓಕೆ ಇದು ನೋಡಿ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಸೆಕ್ಷನ್ ಇದು. ಓಕೆ ಬನ್ನಿ ಪ್ರೈಸಸ್ ನೋಡೋಣ. ಓಕೆ MRP ನೋಡಿ 49,000 ಇವ್ರ ಹತ್ರ ನಿಮ್ಗೆ ಜಸ್ಟ್ 29,500 ಗೆ ನಿಮ್ಗೆ ಸಿಗ್ಬಿಡುತ್ತೆ. 9 kg ವಾಷಿಂಗ್ ಮಿಷಿನ್ ಇದು ಫ್ರಂಟ್ ಲೋಡ್. ಬರೀ 29,000. ಓಕೆ ಇದು ಯಾವ್ದು ಸರ್ ಇದು? ಇದು ನೋಡಿ 7 kg ವಾಷಿಂಗ್ ಮಿಷಿನ್ IFB 37,000 MRP ಇವ್ರ ಹತ್ರ ನಿಮ್ಗೆ 25,000 ಗೆ ನಿಮ್ಗೆ ಸಿಗ್ಬಿಡುತ್ತೆ 7 kg ವಾಷಿಂಗ್ ಮಿಷಿನ್. ಸ್ಯಾಮ್ಸಂಗ್ ಅನದರ್ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ MRP 50,000 ಇವ್ರ ಹತ್ರ ನಿಮ್ಗೆ ಜಸ್ಟ್ 32,300 ಗೆ ನಿಮ್ಗೆ ಸಿಗ್ಬಿಡುತ್ತೆ 9 kg ವಾಷಿಂಗ್ ಮಿಷಿನ್ ಇದು. ಇದು ನೋಡಿ ಅನದರ್ IFB ಮಾಡೆಲ್ 37,000 MRP ಇವ್ರ ಹತ್ರ 25,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಓಕೆ ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. as good as new. ಓಕೆ 7 kg ವಾಷಿಂಗ್ ಮಿಷಿನ್. 9 kg ಬಾಷ್ ಕಂಪನಿ 59,000 MRP 34,000 ಗೆ ನಿಮ್ಗೆ ಸಿಗ್ಬಿಡುತ್ತೆ ನೋಡಿ ಇಲ್ಲಿ. ಓಕೆ ಕಂಡೀಷನ್ ನೋಡಿ ಹೆಂಗಿದೆ ನೀವು. ಇದು ನೋಡಿ ಅನದರ್ ರಿಯಲ್ಮಿ ಟೆಕ್ ಲೈಫ್ ಬ್ರ್ಯಾಂಡ್ ಇದು. MRP 39,000 ಇವ್ರ ಹತ್ರ 17,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 17,000 ಇವರ ಹತ್ರ ನೋಡಬಹುದು. 7 kg ವಾಷಿಂಗ್ ಮಿಷಿನ್ ಅನದರ್ 7 kg ವಾಷಿಂಗ್ ಮಿಷಿನ್ MRP ನೋಡಿ 44,000 ಇವ್ರ ಹತ್ರ ನಿಮ್ಗೆ 25,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 24,000 ಇವರ ಹತ್ರ 25,000. ಓಕೆ 25,000 LG ಬ್ರ್ಯಾಂಡ್ ಇದು. IFB ಬ್ರ್ಯಾಂಡ್ ನ್ಯೂ ಪೀಸ್ ಇದು. MRP 70,000 ಇವ್ರ ಹತ್ರ 45,000 ಸ್ಪೆಷಲ್ ಆಫರ್ ನೋಡಿ ಇಲ್ಲಿ. ಕಂಡೀಷನ್ ನೋಡಿ ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಬ್ರ್ಯಾಂಡ್ 3 in 1 IFB ಫ್ರಿಜ್ ಇದು ನೋಡಿ ಇಲ್ಲಿ. ಓಕೆ ನೋಡಿ ಇಲ್ಲಿ ಇನ್ನೂ ಇದು ಕವರ್ ಕೂಡ ತೆಗ್ದಿಲ್ಲ ಆ ತರ ಇದೆ. ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಇನ್ನೊಂದ್ಸತಿ ಪ್ರೈಸ್ ಹೇಳ್ಬಿಡಿ ಸರ್ ಇದು. 70,000 MRP 47,000 ಸೆಲ್ಲಿಂಗ್ ಪ್ರೈಸ್. ಬರೀ 47 ಕ್ರಿಸ್ಮಸ್ ಆಫರ್ 45,000 ಗೆ ನಿಮ್ಗೆ. ಇದು ನೋಡಿ ಚಿಮ್ನಿ ಸೆಕ್ಷನ್ ಇದು. MRP ನೋಡಿ ಆಲ್ಮೋಸ್ಟ್ 25,000 ಇದೆ ಇವ್ರ ಹತ್ರ ನಿಮ್ಗೆ 8,500 ಗೆ ನಿಮ್ಗೆ ಸಿಗ್ಬಿಡುತ್ತೆ. 8,500 ಮಾತ್ರ ಇವರ ಹತ್ರ. ಹೌದು ಇದು ನೋಡಿ ಅನದರ್ ಬ್ರ್ಯಾಂಡ್ ಇದು 30,000 MRP ಇವ್ರ ಹತ್ರ ನಿಮ್ಗೆ 14,600 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 40,600 ಮಾತ್ರ. ಹೌದು ಇದು ಫೇಬರ್. ಓಕೆ ಫೇಬರ್ ಕಂಪನಿ ಇದು ನೋಡಿ. ಇದು ಬಿಯಾಂಡ್ ಕಂಪನಿ. ಓಕೆ MRP ಆಲ್ಮೋಸ್ಟ್ 29,000 ಇದೆ ಇವ್ರ ಹತ್ರ 14,500 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 40,000 ಮಾತ್ರ. ಅನದರ್ ಫೇಬರ್ ಮಾಡೆಲ್ ಇದು 33,000 MRP 18,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಓಕೆ ಇದು ನೋಡಿ ಅನದರ್ ಫೇಬರ್ ಮಾಡೆಲ್. ಓಕೆ MRP 26,000 ಇದೆ ಇವ್ರ ಹತ್ರ 10,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 10,000 ಸಿಗ್ಬಿಡುತ್ತೆ. ಇದು ಯಾವ್ದು ಸರ್ ಇದು? ಸರ್ ಇದು ಚೇರ್ ಸೆಕ್ಷನ್ ಸರ್. ಜಸ್ಟ್ 3,500 ಇಂದ ಸ್ಟಾರ್ಟ್ ಆಗುತ್ತೆ. ವಿತ್ ಹೆಡ್ ರೆಸ್ಟ್ ನಿಮ್ಗೆ 4,500 ಇಂದ ಸ್ಟಾರ್ಟ್ ಆಗುತ್ತೆ. ಓಕೆ ಇದು ನೋಡಿ ಇದು ಬಾಸ್ ಚೇರ್ ಇದು 6,500. ಇದು ಕೂಡ 6,500. ಇದು ಗೇಮಿಂಗ್ ಚೇರ್ ನೋಡಿ. MRP ಆಲ್ಮೋಸ್ಟ್ 29,000 ಇದೆ ಇವ್ರ ಹತ್ರ 10,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಓಕೆ ಇದು ನೋಡಿ ಅನದರ್ MRP ನೋಡಿ 35,000 ಇವ್ರ ಹತ್ರ 12,000 ಇದೆ. ಓಕೆ ಬಟ್ ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಆಫರ್ ನಿಮ್ಗೆ 12,000 ಇಂದ ಸ್ಟಾರ್ಟ್ ಆಗುತ್ತೆ ಸರ್. OTG ಏರ್ ಫ್ರೈಯರ್ ಓವನ್ ಸೆಕ್ಷನ್ ಇದು. ಓಕೆ ಬನ್ನಿ ಪ್ರೈಸ್ ನೋಡೋಣ. MRP 8,500 ಇದೆ ಇವ್ರ ಹತ್ರ 4,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 4,000 ಮಾತ್ರ. 4,000 25 ಲೀಟರ್ ಇದು. ಓಕೆ ಅನದರ್ ಮಾಡೆಲ್ 10,000 MRP 4,600 35 ಲೀಟರ್ ಇದು. ಓಕೆ ನೋಡಿ ಇಲ್ಲಿ ಕಂಡೀಷನ್ ನೋಡಬಹುದು ಹೆಂಗಿದೆ. ಗುಡ್ ಆಸ್ ನ್ಯೂ ಅಂತ ಇದು ನೋಡಬಹುದು ಹೆಂಗಿದೆ ಅಂತ. ಇನ್ನೊಂದ್ಸತಿ ಇದು ಹೇಳ್ಬಿಡಿ ಸರ್ ನಮ್ಗೆ ಕಂಡೀಷನ್ ಪ್ರೈಸ್. MRP 10,000 ಇವ್ರ ಹತ್ರ 4,600 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಓಕೆ ನೋಡಿ ಇಲ್ಲಿ ಅನದರ್ ಗ್ಲೆನ್ ಕಂಪನಿ 10,000 MRP 4,600 ಸೇಮ್ ಕಂಪನಿ ಸೇಮ್ ಬ್ರ್ಯಾಂಡ್. OTG ಇದು ನೋಡಿ ಇಲ್ಲಿ ಕಂಡೀಷನ್ ನೋಡಿ. ಓಕೆ ಕಂಡೀಷನ್ ನೋಡಬಹುದು ಹೆಂಗಿದೆ. ಬನ್ನಿ ಏರ್ ಫೈರ್ ಪ್ರೈಸಸ್ ನೋಡೋಣ. ಇದು ಸೆಲ್ಲೋ ಬ್ರ್ಯಾಂಡ್ ಇದು ನೋಡಿ ಇಲ್ಲಿ ಕಂಡೀಷನ್ ನೋಡಿ ಹೆಂಗಿದೆ. ಕಂಡೀಷನ್ ನೋಡಬಹುದು ಹೆಂಗಿದೆ. ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಇದೆ. ಇದು ಅಗಾರೋ ಕಂಪನಿ. ಓಕೆ ಇದು ನೋಡಿ MRP 7,995 ಇದೆ ಇವ್ರ ಹತ್ರ 3,500 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಓಕೆ ನೋಡಿ ಇಲ್ಲಿ ಕಂಡೀಷನ್ ನೋಡಿ ಹೆಂಗಿದೆ. ಬರೀ 3,700 ಮಾತ್ರ. 3,700 ಮಾತ್ರ ನೋಡಿ. ಓಕೆ ಇನ್ನು ಕವರ್ ಕೂಡ ತೆಗ್ದಿಲ್ಲ ಆ ತರ ಕಂಡೀಷನ್ ಅಲ್ಲಿ ಇದೆ ಇದು ನೋಡಿ ಇಲ್ಲಿ ಹೆಂಗಿದೆ. ಓಕೆ ಇದು ನೋಡಿ ಮೈಕ್ರೋ ಓವನ್ ಇದು. ಓಕೆ MRP 8,700 ಇದೆ ಇವ್ರ ಹತ್ರ ನಿಮ್ಗೆ 4,800 ಗೆ ನಿಮ್ಗೆ ಸಿಗುತ್ತೆ. 4,800 ಅಂದ್ರೆ 4,800 ನೋಡ್ಕೊಳ್ಳಿ ಗೈಸ್ ಕಂಡೀಷನ್ ಹೆಂಗಿದೆ ಅಂತ. ಹೆಂಗಿದೆ ನೀವೇ ನೋಡಬಹುದು. 20 ಲೀಟರ್ ಇದು. 20 ಲೀಟರ್ ಇದು. ಅನದರ್ ಸೇಮ್ ವರ್ಲ್ಪೂಲ್ ಮಾಡೆಲ್ 4,800 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಓಕೆ ಅನದರ್ ವರ್ಲ್ಪೂಲ್ ಮಾಡೆಲ್ 4,800. ಸೇಮ್ ಅನದರ್ ಅಗಾರೋ ಕಂಪನಿ. ಓಕೆ ಮುಂಚೆ ಹೇಳಿರಲ್ಲ ಅದು ಸೇಮ್ 3,700 4.5 ಲೀಟರ್ ಇದು. ಓಕೆ ನೆಕ್ಸ್ಟ್ ಇದು ಸ್ವಲ್ಪ ಬಿಗ್ ಮಾಡೆಲ್ ಇದು. ಓಕೆ 28 ಲೀಟರ್ ಇದು. MRP 16,000 ಸೆಲ್ಲಿಂಗ್ ಪ್ರೈಸ್ 11,000 ಗೆ ನಿಮ್ಗೆ ಬರೀ 11,000 ಸಿಗ್ಬಿಡುತ್ತೆ ಅಂತ ನೋಡಬಹುದು. ಹೊಸ ತರ ಇದೆ. ಓಕೆ ಇದು ನೋಡಿ ಅನದರ್ ಸ್ಯಾಮ್ಸಂಗ್ ಮಾಡೆಲ್. ಎಲ್ಲಾ ಬ್ರ್ಯಾಂಡ್ಸ್ ಎಲ್ಲಾ ಕಂಪನಿ ಎಲ್ಲಾ ನಿಮ್ಗೆ ಸಿಗ್ಬಿಡುತ್ತೆ. ಓಕೆ ಬನ್ನಿ MRP ನೋಡಿ 12,990 ಇದೆ ಇವ್ರ ಹತ್ರ 8,700 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಇನ್ನು ಕವರ್ ಕೂಡ ತೆಗ್ದಿಲ್ಲ ಹೊಸದು ಇದೆ ನೋಡಬಹುದು ಹೆಂಗಿದೆ ಅಂತ. ಬರೀ 8,700 ಮಾತ್ರ ಇದೆ. ಎಲ್ಲಾ ಕಂಡೀಷನ್ ನಿಮ್ಗೆ ತೋರಿಸ್ತೀನಿ. ಇದು ನೋಡಿ
21 ಲೀಟರ್ ಇದು 21 ಲೀಟರ್ ಇದೆ ನೋಡಬಹುದು. ಅಗೇನ್ ಸೋಲಾರಾ ಬ್ರ್ಯಾಂಡ್ ಇದು. ಓಕೆ. MRP 9,999 ಇದೆ. ಸೆಲ್ಲಿಂಗ್ ಪ್ರೈಸ್ 3,000 ಗೆ ನಿಮಗೆ ಬರೀ ಸಿಗುತ್ತೆ. 3000 ಸಿಗ್ಬಿಡುತ್ತೆ ಇದು. ಕಂಡೀಷನ್ ನೋಡಬಹುದು, ಒಳಗಡೆ ನೋಡಬಹುದು ಹೆಂಗಿದೆ ಅಂತ ನೀವು. 4.5 ಲೀಟರ್ ಇದು. 4.5 ಲೀಟರ್ ಇದೆ ಅಂತ ಹೇಳೋದು. ಬರೀ 3000 ಮಾತ್ರ ನಿಮಗೆ ಇದು. ಅನ್ನೋದು ಪಿಜನ್ ಬ್ರ್ಯಾಂಡ್. Okay. 5,995 ಇದೆ. Okay. ಸೆಲ್ಲಿಂಗ್ ಪ್ರೈಸ್ 2,500. 2500 ಮಾತ್ರ ನೋಡಬಹುದು ಹಿಂಗ್ ಗೈಸ್ ಹೆಂಗಿದೆ ಅಂತ. ಹೊಸ ತರ ಇದೆ ಅದು. ಕಂಡೀಷನ್ ನೋಡಬಹುದು. 4.2 ಲೀಟರ್ ಇದು. 4.2 ಲೀಟರ್ ಅಂತ ಇದು. ಇದು ನೋಡಿ MRP 32,000 ಇವ್ರ ಹತ್ರ 12,300 ಗೆ ನಿಮಗೆ ಸಿಗ್ಬಿಡುತ್ತೆ. 12,300 ಗೆ ಸಿಗ್ಬಿಡುತ್ತೆ. ನೋಡಬಹುದು ಹೆಂಗಿದೆ ಅಂತ. ಇದು ಸ್ವಲ್ಪ ಬಿಗ್ ಮಾಡೆಲ್ ಇದು. ಓಕೆ. 30 ಲೀಟರ್ 30 ಲೀಟರ್ ಬರುತ್ತೆ ಇದು. 30 ಲೀಟರ್ ಓವನ್ ಇದು. ನೆಕ್ಸ್ಟ್ ಇದು ಯಾವ್ದು ಸರ್ ಇದು? ಇದು ನೋಡಿ 26,000 MRP 17,000 ಗೆ ನಿಮಗೆ ಸಿಗ್ಬಿಡುತ್ತೆ ಇಲ್ಲಿ. ಸಿಗ್ಬಿಡುತ್ತೆ. ಬರೀ 17,000 ಸಿಗ್ಬಿಡುತ್ತೆ ಕಂಪನಿ ನೋಡಿ ಓಕೆ. ಹೆಂಗಿದೆ ನೋಡಬಹುದು ಹೆಂಗಿದೆ ಅಂತ. ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ. ಇದು ಯಾವ್ದು ಸರ್ ಇದು? ಇದು ನೋಡಿ Okay. ಇದು ವಾಲ್ಟಾಸ್ ಬೇಕು. MRP 9,590 ಇದೆ. ಇವ್ರ ಹತ್ರ 4,200 ಗೆ ನಿಮಗೆ ಸಿಗ್ಬಿಡುತ್ತೆ. ಓಕೆ. ನೋಡಿ ಇಲ್ಲಿ ಹೆಂಗಿದೆ. ನೋಡ್ಬೋದು ಹೆಂಗಿದೆ ಅಂತ. ಒಳಗಡೆ ಹಾಳ್ ತರ ಇದೆ ಇದು. ನೋಡ್ಬೋದು ಹೆಂಗಿದೆ ಅಂತ. ಎಲ್ಲ ಬ್ರ್ಯಾಂಡ್ಸ್ ನಿಮಗೆ 4,200 ಮಾತ್ರ ಆಯ್ತು. ಇದು ನೋಡಿ 11,990 ಇದೆ. ಸೆಲ್ಲಿಂಗ್ ಪ್ರೈಸ್ 7,200. ಬರೀ 7,200 ಮಾತ್ರ ಇದೆ. ಸ್ಯಾಮ್ಸಂಗ್ ಬ್ರ್ಯಾಂಡ್ ಇದು. ಸ್ಯಾಮ್ಸಂಗ್ ಬ್ರ್ಯಾಂಡ್ ಇದು. ನೋಡಿ 23 ಲೀಟರ್. 23 ಲೀಟರ್. ಇದು ಅಗೇನ್ ಸೇಮ್ ವರ್ಲ್ಪೂಲ್ ಬ್ರ್ಯಾಂಡ್. ಓಕೆ. ಇದು ನೋಡಿ ಪ್ಯಾನಾಸೋನಿಕ್. ಇದು MRP ನೋಡಿ 8,400. ಸೆಲ್ಲಿಂಗ್ ಪ್ರೈಸ್ 5,200. 5,200 ಮಾತ್ರ ಅಂತ ಇದು. 20 ಲೀಟರ್ ಇದು. 20 ಲೀಟರ್ ಅದು. ಇದು ನೋಡಿ ಓಕೆ. ಸೆಮಿ ಆಟೋಮೆಟಿಕ್ ವಾಷಿಂಗ್ ಸೆಕ್ಷನ್ ಇದು. ನೋಡಬಹುದು ಬನ್ನಿ ಎಲ್ಲಾ ಪ್ರೈಸ್ ತೋರಿಸ್ತೀನಿ ನಿಮಗೆ. MRP 12,000 ಇವ್ರ ಹತ್ರ 6,730 ಗೆ ನಿಮಗೆ ಸಿಗ್ಬಿಡುತ್ತೆ. ಓಕೆ. 6.5 kg ಇದು. ಓಕೆ. ಸೆಮಿ ಆಟೋಮೆಟಿಕ್ 6,700 ಇಂದ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಸಿಗ್ಬಿಡುತ್ತೆ. ಅದು ವಾಲ್ಟಾಸ್ ಬೇಕು. ಇದು ವರ್ಲ್ಪೂಲ್ ಬ್ರ್ಯಾಂಡ್ ಇದು. ಓಕೆ. ವರ್ಲ್ಪೂಲ್ ಬ್ರ್ಯಾಂಡ್ MRP 13,500 ಗೆ ನಿಮಗೆ MRP. ಓಕೆ. ಸೆಲ್ಲಿಂಗ್ ಪ್ರೈಸ್ 9,500 ಗೆ ನಿಮಗೆ. ಬರೀ 9,500 ಮಾತ್ರ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್. 7 kg ವಾಷಿಂಗ್ ಮಿಷಿನ್. ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಕಂಡೀಷನ್ ನೋಡಿ ಹೆಂಗಿದೆ. ಓಕೆ. Another ವರ್ಲ್ಪೂಲ್ ಬ್ರ್ಯಾಂಡ್ ಸೇಮ್ MRP 13,000. ಸೆಲ್ಲಿಂಗ್ ಪ್ರೈಸ್ 9,500 ಗೆ ನಿಮಗೆ ಸಿಗ್ಬಿಡುತ್ತೆ. ಓಕೆ. ಇದು ಕೂಡ ನೋಡಬಹುದು ಹೆಂಗಿದೆ ಅಂತ. ಇದು ಟಾಪ್ ಲೋಡ್ ವಾಷಿಂಗ್ ಮಿಷಿನ್. ಓಕೆ. ಬನ್ನಿ ಪ್ರೈಸಸ್ ನೋಡೋಣ. MRP 16,999 ಇದೆ. ಸೆಲ್ಲಿಂಗ್ ಪ್ರೈಸ್ 10,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬರೀ 10,000 ಸಿಗ್ಬಿಡುತ್ತೆ ಸರ್ ಇದು. 7 kg. ಓಕೆ. ಥಾಮ್ಸನ್ ಬ್ರ್ಯಾಂಡ್ ಇದು. LG ಬ್ರ್ಯಾಂಡ್. MRP 36,000. ಸೆಲ್ಲಿಂಗ್ ಪ್ರೈಸ್ 21,000 ಗೆ ನಿಮಗೆ ಬರೀ ಸಿಗ್ಬಿಡುತ್ತೆ. 9 kg 21,000 ವಾಷಿಂಗ್ ಸಿಗ್ಬಿಡುತ್ತೆ ಇದು. ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಇದು. 9 kg ವಾಷಿಂಗ್ ಮಿಷಿನ್ 9 kg ವಾಷಿಂಗ್ ಮಿಷಿನ್ ಅಂತ ಇದು. ಇದು ನೋಡಿ ಲೇಟೆಸ್ಟ್ ಬ್ರ್ಯಾಂಡ್ MRP 18,000. ಓಕೆ. ಇವ್ರ ಹತ್ರ 12,200 ಗೆ ನಿಮಗೆ ಸಿಗ್ಬಿಡುತ್ತೆ. 6.5 kg ಇದು. 12,200 ಸಿಗ್ಬಿಡುತ್ತೆ ಇದು. ನೋಡಿ ಇಲ್ಲಿ ಹೆಂಗಿದೆ. ಆಟೋಮೆಟಿಕ್ ವಾಷಿಂಗ್ ಮಿಷಿನ್. ಆಟೋಮೆಟಿಕ್ ವರ್ಲ್ಪೂಲ್ ಮ್ಯಾಜಿಕ್ ಕ್ಲೀನ್. ಓಕೆ. ಇದು ಯಾವ್ದು ಸರ್ ಇದು? 6 ಸೆನ್ಸರ್. ಇದು ನೋಡಿ ವಾಲ್ಟಾಸ್ ಬೇಕು. 41,000 MRP 15,000 ಗೆ ನಿಮಗೆ ಸಿಗ್ಬಿಡುತ್ತೆ. 8 kg ವಾಷಿಂಗ್ ಬರೀ ಮಿಷಿನ್. 15,000 ಗೆ ಇಷ್ಟು ದುಡ್ಡು ಸಿಗುತ್ತಾ ಇಲ್ಲಿ? ಹೌದು. ಓಕೆ. ನೋಡಿ ಇಲ್ಲಿ 8 kg ವಾಷಿಂಗ್ ಮಿಷಿನ್. 8 kg ವಾಷಿಂಗ್ ಮಿಷಿನ್ ಅಂತ ನೋಡಬಹುದು ಹೆಂಗಿದೆ ಅಂತ. ಯಾವ್ದು ಸರ್ ಸಕ್ಕತ್ತಾಗಿದೆ ಸರ್. ಇದು ಚಾಲೆಂಜಿಂಗ್ ಪ್ರೈಸ್ ಸರ್ ಇದು. ಓಕೆ. ರಿಯಲ್ಮಿ ಟೆಕ್ ಲೈಫ್ 7 kg. ಓಕೆ. ನಿಮಗೆ ಜಸ್ಟ್ 9,500 ಗೆ ನಿಮಗೆ ಸಿಗ್ಬಿಡುತ್ತೆ. 9,500 ಗೆ ಸಿಗ್ಬಿಡುತ್ತೆ ಇದು. ಅದು ಕೂಡ ಇದು ಆಟೋಮೆಟಿಕ್ ಇದು. ಆಟೋಮೆಟಿಕ್ ರಿಯಲ್ಮಿ ಟೆಕ್ ಲೈಫ್ 7 kg ವಾಷಿಂಗ್ ಮಿಷಿನ್. 7 kg ಇದು 9,500 ಸಿಗ್ಬಿಡುತ್ತೆ ಇಲ್ಲಿ. ಅನದರ್ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ಸ್ ಕಲೆಕ್ಷನ್ ಅವೈಲೇಬಲ್ ಇದೆ. MRP ನೋಡಿ 53,000. ಓಕೆ. ಇದ್ರ ಹತ್ರ ನಿಮಗೆ 33,000 ಗೆ ನಿಮಗೆ ಸಿಗ್ಬಿಡುತ್ತೆ. ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. 9 kg ವಾಷಿಂಗ್ ಮಿಷಿನ್ ಇದು. 33,000 ಇದೆ ಅಂತ. ಅದು ಹೊಸದು. ಇದು ಅದು ಯಾವ್ದು ಸರ್ ಇದು? ಇದು ನೋಡಿ 53 MRP 24,000 ಗೆ ನಿಮಗೆ ಸಿಗ್ಬಿಡುತ್ತೆ. 8 kg ವಾಷಿಂಗ್ ಮಿಷಿನ್. 24,200 ಸಿಗ್ಬಿಡುತ್ತೆ. ಹೈಯರ್ ಬ್ರ್ಯಾಂಡ್ ಇದು. ಹೈಯರ್ ಬ್ರ್ಯಾಂಡ್ ಇದು. ನೋಡಬಹುದು ಹೆಂಗಿದೆ ಅಂತ ಕಂಡೀಷನ್. ಸೇಮ್ ಅನದರ್ LG ಬ್ರ್ಯಾಂಡ್ 53 MRP 33,000 ಗೆ ನಿಮಗೆ ಸಿಗ್ಬಿಡುತ್ತೆ. 9 kg ವಾಷಿಂಗ್ ಸಿಗ್ಬಿಡುತ್ತೆ ಇದು. 9 kg. ಓಕೆ. 9 kg ವಾಷಿಂಗ್ ಮಿಷಿನ್ ಇದು. ಅದು ಆಟೋಮೆಟಿಕ್ ಇದು. ಇದು ನೋಡಿ ಫರ್ನಿಚರ್ ಸೆಕ್ಷನ್ ಇದು. ಸೋಫಾಸ್, ಟಿವಿ ಕ್ಯಾಬಿನೆಟ್, ಶೂ ರ್ಯಾಕ್ ಎಲ್ಲ ಫರ್ನಿಚರ್ಸ್ ನಿಮಗೆ ಸಿಗ್ಬಿಡುತ್ತೆ. ಬನ್ನಿ ಪ್ರೈಸ್ ನೋಡೋಣ. ಇದು ವಿತ್ ಕಪ್ ಹೋಲ್ಡರ್ ಸೋಫಾ ಇದು 2 ಸೀಟರ್. ಓಕೆ. ಪ್ಲಸ್ 3 ಸೀಟರ್ ಇದು. ಓಕೆ. ಸೆಲ್ಲಿಂಗ್ ಪ್ರೈಸ್ ನೋಡಿ 27,000 ಗೆ ನಿಮಗೆ ಸಿಗ್ಬಿಡುತ್ತೆ. ಓಕೆ. 3+2 ಇದು. ಓಕೆ. 3+2 ಇದು. ಇದು 3+2 ಸೋಫಾ ಇದು. MRP ನೋಡಿ ಆಲ್ಮೋಸ್ಟ್ 1,90,000 ಇದೆ. ಇದ್ರ ಹತ್ರ 27,000 ಗೆ ನಿಮಗೆ ಸಿಗ್ಬಿಡುತ್ತೆ. ಓಕೆ. ಇದು ನೋಡಿ 3+11 ಇದು. MRP ಆಲ್ಮೋಸ್ಟ್ 49,000 ಇದೆ. ಇವ್ರ ಹತ್ರ ನಿಮಗೆ 16,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬರೀ 16,000. 16,000 3+11. ಓಕೆ. 3+11 ಮಾಡೆಲ್ ಇದು. ಓಕೆ. MRP ಮೋರ್ ದೆನ್ 50,000 ಇದೆ. ಇವ್ರ ಹತ್ರ ನಿಮಗೆ ಜಸ್ಟ್ 25,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬರೀ 25,000 ಸಿಗ್ಬಿಡುತ್ತೆ. ಫ್ಯಾಬ್ರಿಕ್ ನೋಡಿ ಹೆಂಗಿದೆ. ನೋಡಬಹುದು ಹೆಂಗಿದೆ ಅಂತ. ಅದು ಇದ್ಯಾವ್ದು ಸರ್ ಇದು? ಕಿಂಗ್ ಸೈಜ್ ಕಾಟ್ ಸರ್ ಇದು. ಓಕೆ. ಜಸ್ಟ್ 13,000 ಗೆ ಇವ್ರ ಹತ್ರ ಕೊಡ್ತಾರೆ. ವಿತ್ ಸ್ಟೋರೇಜ್ ಸರ್ ಇದು? ವಿತ್ ಸ್ಟೋರೇಜ್ ಸರ್. ಬರೀ 13,000 ಗಾ? ಹೌದು ಸರ್. 13,000 ಗೆ ನಿಮ್ಗೆ ಕೊಡ್ತಾರೆ. ಓಕೆ. ಯಾವ್ದು ಸರ್ ಇದು?
ಸರ್ ಕ್ವೀನ್ ಸೈಜ್ ಕಾಟ್ ಸರ್ ಇದು Okay. ಜಸ್ಟ್ 10,000 ಗೆ ನಿಮಗೆ ಸಿಗ್ಬಿಡುತ್ತೆ ಬರೀ 10,000 ಗೆ ಅದು ವಿತ್ ಸ್ಟೋರೇಜ್ ಸಿಗ್ಬಿಡುತ್ತೆ ನಿಮ್ಗೆ. ಹೌದು ಸರ್, ಹೆಂಗಿದೆ ಅಂತ ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಆಫರ್ 10,000 ಗೆ ನಿಮಗೆ ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಸಿಗ್ಬಿಡುತ್ತೆ. ಆಫರ್ ಗೆ ಬರೀ 10,000 ಸಿಗ್ಬಿಡುತ್ತೆ ಇಲ್ಲಿ ಇದು ನಿಮ್ಗೆ. ನೋಡಿ ಸೋಫಾ ಕಮ್ ಬೆಡ್ ಇದು Okay. ಜಸ್ಟ್ 15,000 ಗೆ ನಿಮಗೆ ಸಿಗ್ಬಿಡುತ್ತೆ ಸರ್. ಬರೀ 15,000 ಸಿಗ್ಬಿಡುತ್ತೆ ಅಂತೆ. ಸೋಫಾ ಕಮ್ ಬೆಡ್ ಇದು ನೋಡ್ಬೋದು ಹೆಂಗಿದೆ ಅಂತ. ನೀವು ಮಲಗಿದ ತಿರ್ಗಾ ಎದಳಲ್ಲ ಆ ತರ ಇದೆ ಕಂಡೀಷನ್ ಅಲ್ಲಿ ಇದೆ. ಇದು 2 ಸೀಟರ್ ಸೋಫಾ ಕಮ್ ಬೆಡ್ ನಿಮಗೆ 15,000 ಗೆ ನಿಮಗೆ ಸಿಗ್ಬಿಡುತ್ತೆ. ಓಕೆ ಓಕೆ ಅಡ್ಜಸ್ಟೇಬಲ್ ಓಕೆ ನೋಡಿ ಹೆಂಗಿದೆ ನೋಡ್ಬೋದು ಹೆಂಗಿದೆ ಅಂತ. ಸೋಫಾ ಕಮ್ ಬೆಡ್. ಸೋಫಾ ಕಮ್ ಬೆಡ್ ಇದು. ಓಕೆ ಇಲ್ಲಿ ಕೂಡ ಮಲಗಿದ್ರೆ ನೀವು ಎದಳಲ್ಲ ಆ ತರ ಇದೆ ಇದು. ಫ್ಯಾಬ್ರಿಕ್ ನೋಡ್ಬೋದು ಹೆಂಗಿದೆ ಅಂತ. ಫುಲ್ ಸಕ್ಕತ್ತಾಗಿದೆ. ನೋಡಬಹುದು ಹೆಂಗಿದೆ ವಿತ್ ಕುಶನ್ಸ್ ನಿಮಗೆ ಸಿಗ್ಬಿಡುತ್ತೆ. ಓಕೆ ವಿತ್ ಕ್ವಶನ್ ಸಿಗ್ಬಿಡುತ್ತೆ ನಿಮ್ಗೆ. ನ್ಯೂಲಿ ಡಿಸೈನ್ 3 ಸೀಟರ್ ಸೋಫಾ. ಓಕೆ MRP ಆಲ್ಮೋಸ್ಟ್ ಮೋರ್ ದೆನ್ 50,000 ಇದೆ ಇವ್ರ ಹತ್ರ. ನಿಮಗೆ ಜಸ್ಟ್ 20,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬರೀ 20,000 ಸಿಗ್ಬಿಡುತ್ತೆ. ಅದು ಫ್ಲವರ್ ಮಾಡಲ್. ಫ್ಲವರ್ ಮಾಡೆಲ್ Okay. ಡಿಸೈನ್ ತುಂಬಾ ಚೆನ್ನಾಗಿದೆ. ಓಕೆ ಫ್ಯಾಬ್ರಿಕ್ ಕೂಡ ನೋಡ್ಬೋದು ಹೆಂಗಿದೆ ಅಂತ. ಹೆಂಗಿದೆ. ಓಕೆ ಇದು ನೋಡಿ ಅನದರ್ 3 ಸೀಟರ್ ಸೋಫಾ ಇದು. ಓಕೆ 49,000 MRP 15,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬರೀ 15,000 ಸಿಗ್ಬಿಡುತ್ತೆ ಅಂತ ಗೈಸ್. ನೋಡ್ಬೋದು ನೋಡ್ಬೋದು ಹೆಂಗಿದೆ ಅಂತ. ಫ್ಯಾಬ್ರಿಕ್ ನೋಡ್ಬೋದು ಹೆಂಗಿದೆ. ಕ್ವಾಲಿಟಿ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಇದೆ ಇದು. ಹೌದು. ಓಕೆ ಇದು ಯಾವ್ದು ಸರ್? ಇದು 7,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬರೀ 7,000 ಸಿಗ್ಬಿಡುತ್ತೆ ಇದು. ಕಾರ್ನರ್ ಸೋಫಾ ಇದು MRP ಮೋರ್ ದೆನ್ 50,000 ಇದೆ ಇವ್ರ ಹತ್ರ. ನಿಮಗೆ 25,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬರೀ 25,000 ಸಿಗ್ಬಿಡುತ್ತೆ. ಅದು ಕೂಡ ಕಾರ್ನರ್ ಸೋಫಾ ಇದು. ನೋಡ್ಬೋದು ಹೆಂಗಿದೆ ಅಂತ. ನೋಡ್ಬೋದು ಹೆಂಗಿದೆ. ಫೋಲ್ಡೇಬಲ್ ಬೆಡ್ ಇದು ಓಕೆ 10,000 rupees ಇಂದ ಸ್ಟಾರ್ಟ್ ಆಗುತ್ತೆ. ಬರೀ 10,000 ಸ್ಟಾರ್ಟ್ ಆಗುತ್ತೆ. ಅದು ಕೂಡ ಫೋಲ್ಡಬಲ್ ಬೆಡ್ ಇದು. ಫೋಲ್ಡೇಬಲ್ ಬೆಡ್ ಇದು. ಓಕೆ 10,000 rupees ಇದು. ಬರೀ 10,000 ಅಂತ. 10,000 rupees ಇದು ನೋಡಿ ಶೀಶಮ್ ವುಡ್. ಓಕೆ ಶೀಶಮ್ ವುಡ್ ಇದು ನೋಡಿ ಮಾರ್ಬಲ್ ಕಾಫಿ ಟೇಬಲ್ MRP ಮೋರ್ ದೆನ್ 25,000 ಇದೆ ಇವ್ರ ಹತ್ರ. ನಿಮಗೆ ಜಸ್ಟ್ 10,000 ಗೆ ನಿಮಗೆ ಬರೀ ಸಿಗ್ಬಿಡುತ್ತೆ. 10,000 ಸಿಗ್ಬಿಡುತ್ತೆ ಇದು. ಹೌದು. ಇದು ನೋಡಿ 3+2 ಇದು ಡೈಮಂಡ್ ಸೋಫಾ ಇದು. ಓಕೆ ನೋಡ್ಬೋದು ಸೆಲ್ಲಿಂಗ್ ಪ್ರೈಸ್ ನಿಮಗೆ 27,000 MRP ಮೋರ್ ದೆನ್ 50,000 ಇದೆ. ಓಕೆ ಇದು ನೋಡಿ ಅಗೇನ್ ಇದು ಬಟರ್ಫ್ಲೈ ಸೋಫಾ ಇದು. ಓಕೆ ನೋಡಿ ಡಿಸೈನ್ ನೋಡಿ ಹೆಂಗಿದೆ. ಡಿಸೈನ್ ನೋಡ್ಬೋದು ಹೆಂಗಿದೆ ಅಂತ. ಚೆನ್ನಾಗಿದೆ ಡಿಸೈನ್ ಇದು. ಫ್ಯಾಬ್ರಿಕ್ ಸಕ್ಕತ್ತಾಗಿದೆ ಇದು. ಅಗೇನ್ ಸೇಮ್ 27,000 ಗೆ ನಿಮಗೆ ಬರೀ ಸಿಗ್ಬಿಡುತ್ತೆ. 27,000 ಸಿಗ್ಬಿಡುತ್ತೆ ಇದು. ಹೌದು. ಇದು ಯಾವ್ದು ಸರ್ ನೋಡಿ ಇದು? ಇದು ರೆಕ್ಲೈನರ್ ಮಾಡೆಲ್ ಇದು. ರೆಕ್ಲೈನರ್ ಮಾಡೆಲ್ ಸರ್ ಇದು. 50,000 MRP 15,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬರೀ ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಆಫರ್ 13,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬರೀ 13,000 ಸಿಗ್ಬಿಡುತ್ತೆ ಇದು. ಅದು ಕೂಡ ರೆಕ್ಲೈನರ್ ಇದು. ಇದು ಕೂಡ ರೆಕ್ಲೈನರ್ ಮಾಡೆಲ್ MRP ಮೋರ್ ದೆನ್ 50,000 ಇದೆ. ನಾವು ಇವ್ರ ಹತ್ರ ನಿಮಗೆ 13,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬರೀ 13,000 ಗೆ ಇಷ್ಟು ದೊಡ್ಡ ರೆಕ್ಲೈನರ್ ಸಿಗ್ಬಿಡುತ್ತೆ ನಿಮಗೆ ಇದು. ನೋಡ್ಬೋದು ಹೆಂಗಿದೆ. ಸರ್ ಹೆಂಗಿದೆ ಸರ್ ಫೀಲಿಂಗ್ ನಿಮಗೆ? ಕಂಡೀಷನ್ ನೋಡಿ ಹೆಂಗಿದೆ. ಕಂಡೀಷನ್ ನೋಡ್ಬೋದು ಹೆಂಗಿದೆ ಅಂತ. Super condition sir ಇದು. ಮಲಗಿದ್ರೆ ಎದಳಲ್ಲ ಆ ತರ ಕಂಡೀಷನ್ ಇದೆ ಇದು. ಇದು ನೋಡಿ ಅಗೇನ್ MRP ಮೋರ್ ದೆನ್ 50,000 ಇದೆ ಇವ್ರ ಹತ್ರ. 15,000 ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಆಫರ್ 13,000 ಗೆ ನಿಮಗೆ ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಆಫರ್ ಗೆ ಬರೀ 13,000 ಕೊಡ್ತಾರಂತ ಇದು. ನೋಡ್ಬೋದು ಹೆಂಗಿದೆ ಅಂತ. ಇದು ನೋಡಿ Okay. ಸೂಪರ್ ರೆಕ್ಲೈನರ್ ಮಾಡೆಲ್ ಇದು. ಓಕೆ ವಿತ್ ಸ್ಟೋರೇಜ್ ಅಂಡ್ ಕಪ್ ಹೋಲ್ಡರ್ ನಿಮಗೆ ಸಿಗ್ಬಿಡುತ್ತೆ. ಎಷ್ಟು ಸರ್ ಇದು? ಇದು ನೋಡಿ MRP 2,35,000 ಇದೆ. ಓಕೆ ಇವ್ರ ಹತ್ರ ನಿಮಗೆ ಜಸ್ಟ್ 32,000 ಗೆ ನಿಮಗೆ ಸಿಗ್ಬಿಡುತ್ತೆ. 32,000 ಗೆ ಸಿಗ್ಬಿಡುತ್ತೆ ಅಂತ. ನೋಡ್ಬೋದು ಬಟ್ ಹೆಂಗಿದೆ ಅಂತ. ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಆಫರ್ ನಿಮಗೆ 30,000 ಗೆ ನಿಮಗೆ ಸಿಗ್ಬಿಡುತ್ತೆ. ನ್ಯೂ ಇಯರ್ ಅಂಡ್ ಕ್ರಿಸ್ಮಸ್ ಆಫರ್ ಗೆ ಬರೀ 30,000 ಸಿಗ್ಬಿಡುತ್ತೆ ಇದು. 30,000 ಅಂತೆ. ಬರೀ 30,000 ಸಿಗ್ಬಿಡುತ್ತೆ ಇದು. ಇದು ನೋಡಿ ವಾರ್ಡ್ರೋಬ್ ಇದು. Okay. 2 ಡೋರ್ ವಾರ್ಡ್ರೋಬ್ MRP 19,000 ಇವ್ರ ಹತ್ರ 13,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬರೀ 13,000 ಆನ್ಲೈನ್ ಪ್ರೈಸ್ ಸರ್ ಇದು. ಓಕೆ ಬಟ್ ಸೆಲ್ಲಿಂಗ್ ಪ್ರೈಸ್ ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಆಫರ್ 5,500 ಗೆ ನಿಮಗೆ ಸಿಗ್ಬಿಡುತ್ತೆ. 5,500 ಸಿಗ್ಬಿಡುತ್ತೆ ಅಂತೆ. ಸೇಮ್ ವಿತ್ ಗ್ಲಾಸ್ ಸರ್ ಇದು. Okay. ಸೇಮ್ ಪ್ರೈಸ್ ಸರ್. Okay. ಇದು ಕೂಡ ಸೇಮ್ ಪ್ರೈಸ್ 5,500. ಇದು Okay. ನೋಡಿ ಸೇಮ್ ಪ್ರೈಸ್ 6,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬರೀ 6,000 ಸಿಗ್ಬಿಡುತ್ತೆ ಅಂತೆ. ನೋಡಿ ನೋಡ್ಬೋದು ಇಲ್ಲಿ ಒಳಗಡೆ ಹೆಂಗಿದೆ. ಹೆಂಗಿದೆ ಕಂಡೀಷನ್. ಬೆಡ್ ಇದು ಓಕೆ ಕಾಟ್ ಸೆಟ್ Okay. ವಿತೌಟ್ ಸ್ಟೋರೇಜ್. ವಿತೌಟ್ ಸ್ಟೋರೇಜ್. ಮಿರರ್ ನಿಮಗೆ 6,000 ಗೆ ನಿಮಗೆ ಸಿಗ್ಬಿಡುತ್ತೆ. ವಿತೌಟ್ ಮಿರರ್ 5,500 ಸರ್. Okay. ಇದು ಇದು ನೋಡಿ 3 ಡೋರ್ ವಾರ್ಡ್ರೋಬ್ ಇದು. Okay. MRP 49,000 ಇವ್ರ ಹತ್ರ 12,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬರೀ ಕಂಡೀಷನ್ 12,000 ಸಿಗ್ಬಿಡುತ್ತೆ ಅಂತ. ಸ್ಟೋರೇಜ್ ನೋಡ್ಬೋದು ಹೆಂಗಿದೆ ಅಂತ. 3 ಡೋರ್ 4 ಡೋರ್ ಎಲ್ಲ ಸಿಗ್ಬಿಡುತ್ತೆ ಇಲ್ಲಿ. ಎಲ್ಲ ಸಿಗ್ಬಿಡುತ್ತೆ. ಡೋರ್ ವಾರ್ಡ್ರೋಬ್ MRP 55,000 ಇವ್ರ ಹತ್ರ 14,000 ಗೆ ನಿಮಗೆ ಸಿಗ್ಬಿಡುತ್ತೆ. ನೋಡಿ ಇಲ್ಲಿ. 40,000 ಸರ್ ಇದು. ಹೌದು. ಸ್ಟೋರೇಜ್ ನೋಡ್ಬೋದು ಹೆಂಗಿದೆ ಅಂತ. ಸೂಪರ್ ಕಂಡೀಷನ್ ಅಲ್ಲಿ ಇದೆ. MRP 55,000 ಇವ್ರ ಹತ್ರ 14,000 ಗೆ ನಿಮಗೆ ಸಿಗ್ಬಿಡುತ್ತೆ. 4 ಡೋರ್ ವಾರ್ಡ್ರೋಬ್ ಇದು. 4 ಡೋರ್ ವಾರ್ಡ್ರೋಬ್ ಸಿಗ್ಬಿಡುತ್ತೆ ಇಲ್ಲಿ. ಹೌದು. ಓಕೆ ಇದು ನೋಡಿ ಪೂಜಾ ಮಂದಿರ್ ಸೆಕ್ಷನ್ ಇದು. ಎಲ್ಲಾ ತರ ಡಿಸೈನ್ಸ್ ಅವೈಲೇಬಲ್ ಇದೆ. ಇದು ಸೋಲ್ಡ್ ಔಟ್ ಇದು. Sold out ಆಗಿದೆ ಸರ್ ಅದು. ಬಟ್ MRP ತೋರಿಸ್ತೀನಿ ನಿಮಗೆ. MRP 18,000 ಇವ್ರ ಹತ್ರ 5,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬರೀ 5,000 ಸಿಗ್ಬಿಡುತ್ತೆ. ನೋಡಿ ಇದು ಅನದರ್ ಡಿಸೈನ್. Okay. ಇದು ನೋಡಿ 10,000 ಗೆ ನಿಮಗೆ ಸಿಗ್ಬಿಡುತ್ತೆ ಸ್ಟೋರೇಜ್ Okay. ಇದು. Okay. ಇದು ನೀಲ್ ಕಮಲ್ 2,500 ಗೆ ನಿಮಗೆ ಸಿಗ್ಬಿಡುತ್ತೆ. ಓಕೆ ಇದು ನೋಡಿ MRP 11,000 3,500 ಗೆ ನಿಮಗೆ ಸಿಗ್ಬಿಡುತ್ತೆ. 3,500 ಸಿಗ್ಬಿಡುತ್ತೆ. ಕಲೆಕ್ಷನ್ಸ್ ನೋಡಿ ಡಿಸೈನ್ಸ್ ನೋಡಿ ಹೆಂಗಿದೆ. ಇದು ನೋಡಿ ಓಕೆ ನೋಡ್ಬೋದು Storage ಇದು. ಸ್ಟೋರೇಜ್ ಹೆಂಗಿದೆ ಅಂತ. ಹೆಂಗಿದೆ ಸ್ಟೋರೇಜ್. MRP 19,000 ಇವ್ರ ಹತ್ರ 7,500 ಗೆ ನಿಮಗೆ ಬರೀ 7,500 ಸಿಗ್ಬಿಡುತ್ತೆ. ಇದ್ಯಾವ್ದು ಸರ್ ಇದು? ನೋಡ್ಬೋದು ಹೆಂಗಿದೆ ಕಲೆಕ್ಷನ್ ನೋಡಿ. ಇದು ಸ್ಟೋರೇಜ್ ಸರ್ ಇದು ಎಲ್ಲ.
MRP 63,000 ಇವ್ರ ಹತ್ರ 18,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 18,000 ಸ್ಟೋರೇಜ್ ಸಿಗ್ಬಿಡುತ್ತೆ ನಿಮ್ಗೆ. ನೋಡ್ಬೋದು ಹೆಂಗಿದೆ ಅಂತ ಇದು ನೋಡ್ಬೋದು. ಅದು ಮಾಡೆಲ್ ಕಾಟ್ ಇದು ನೋಡಿ ಬೆಡ್ ಇದು ಅನದರ್ ಕ್ವೀನ್ ಸೈಜ್ ಬೆಡ್ ಇದು 68,000 MRP ಇವ್ರ ಹತ್ರ 22,000 ಗೆ ನಿಮ್ಗೆ ಸಿಗ್ಬಿಡಿದೆ. ಬರೀ 20,000 ಸಿಗ್ಬಿಡುತ್ತೆ. ಇದು ವಿತ್ ಸ್ಟೋರೇಜ್ ಶಿಶಮುಡ್ ಬೆಡ್ ಅನದರ್ ವಿತ್ ಸ್ಟೋರೇಜ್ ಶಿಶಮುಡ್ ಕಲೆಕ್ಷನ್ಸ್ ನೋಡಿ ಹೆಂಗಿದೆ ಇವ್ರ ಹತ್ರ. ಕಲೆಕ್ಷನ್ ನೋಡ್ಬೋದು ಹೆಂಗಿದೆ ಅಂತ. ಶಿಶಮುಡ್ ಎಲ್ಲ ಇದೆಲ್ಲ ಸಿಗ್ಬಿಡುತ್ತೆ ನಿಮ್ಗೆ. ಇದು ನೋಡಿ ಇದು ಕಿಂಗ್ ಸೈಜ್ ಬೆಡ್ ಇದು 73,000 MRP ಇವ್ರ ಹತ್ರ 23,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 23,000 ಸಿಗ್ಬಿಡುತ್ತೆ. 23,000 ಗೆ ನಿಮ್ಗೆ ಇದು ನೋಡ್ಬೋದು ಹೆಂಗಿದೆ ಕಾಟ್ ಸೆಟ್ ಇದು. ಕಾಟ್ ಸೆಟ್ ಇದು ನೋಡಿ ಡೈನಿಂಗ್ ಟೇಬಲ್ ಸೆಕ್ಷನ್ ಇದು. MRP ನೋಡಿ ಆಲ್ಮೋಸ್ಟ್ ನಿಮಗೆ 63,900 ಇದೆ. ಬರೀ ನಿಮಗೆ 23,000 ಕೊಡ್ತಾರೆ ಇವರು. 6 ಚೇರ್ ಅದು 6 ಚೇರ್ ಇದು ನೋಡಿ MRP 58,000 ಇವ್ರ ಹತ್ರ 17,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 17,000 ಗೆ. ಅದು ಕೂಡ ಗ್ಲಾಸ್ ಡಿಸೈನ್ ಅಲ್ಲಿ ಇದೆ. ಗ್ಲಾಸ್ ಡಿಸೈನ್ ಇದು ಕೂಡ 4 ಸೀಟರ್ ಇದು 47,000 MRP 13,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 13,000 ಸಿಗ್ಬಿಡುತ್ತೆ ಇದು. ಹೌದು ನೋಡ್ಬೋದು ಹೆಂಗಿದೆ ಕಲೆಕ್ಷನ್ ನೋಡ್ಬೋದು ಗ್ರೈಂಡ್ ಕಲೆಕ್ಷನ್ಸ್ ಹೆಂಗಿದೆ ಅಂತ. ಸಖತ್ತಾಗಿದೆ ನೋಡಕ್ಕೆ. ಇದು ನೋಡಿ 43,000 MRP 10,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 10,000 ಸಿಗ್ಬಿಡುತ್ತೆ. ಡೈನಿಂಗ್ ಟೇಬಲ್ 10,000 rupees ಇಂದ ಸ್ಟಾರ್ಟ್ ಆಗುತ್ತೆ. ಡೈನಿಂಗ್ ಟೇಬಲ್ ಬರೀ 10,000 ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ಹೆಂಗಿಂತ ಕಲೆಕ್ಷನ್ ನೋಡ್ಬೋದು ಹೆಂಗಿದೆ ನೋಡಿ. ಲೇಟೆಸ್ಟ್ ಡಿಸೈನ್ ಇದು 6 to 8 ಸೀಟರ್ ಇದು 98,000 MRP 32,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 38,000 ಸಿಗ್ಬಿಡುತ್ತೆ ಇದು ನಿಮ್ಗೆ. ಇದು ನೋಡಿ ರೌಂಡ್ ಟೇಬಲ್ ಇದು ಚೇರ್ ಡಿಸೈನ್ ನೋಡಿ ಹೆಂಗಿದೆ. ಚೇರ್ ಡಿಸೈನ್ ನೋಡ್ಬೋದು ಹೆಂಗಿದೆ ಅಂತ. ಯೂನಿಕ್ ಡಿಸೈನ್ ಇದು ಬ್ಲೂ ಕಲರ್ ಅಂಡ್ ವಿತ್ ವೈಟ್ ಕಲರ್ ಇದು ಡೈಮಂಡ್ ಸೋಫಾ ಜಸ್ಟ್ 27,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ನೋಡ್ಬೋದು ಜಸ್ಟ್ 27,000 ಸಿಗ್ಬಿಡುತ್ತೆ. 27,000 ಇದು ನೋಡಿ 3 ಸೀಟರ್ ಸೋಫಾ MRP 39,000 ಇವ್ರ ಹತ್ರ ನಿಮ್ಗೆ 10,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 10,000 ಸಿಗ್ಬಿಡುತ್ತೆ. ಫ್ಯಾಬ್ರಿಕ್ ನೋಡ್ಬೋದು ಹೆಂಗಿದೆ ಅಂತ. ಸಖತ್ ಕ್ಲಿಯರ್ ಕಲರ್ ಕಂಡೀಷನ್ ಇದು. ಇದು ಯಾವ್ದು ಸರ್ ಇದು? ಸರ್ ಇದು ಎಲ್ ಟೈಪ್ ಸೋಫಾ ಸರ್ ಇದು. ಇದು ನೋಡಿ MRP 39,000 ಇವ್ರ ಹತ್ರ 14,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 14,000 ಸಿಗ್ಬಿಡುತ್ತೆ ಅಂತ. ಇದು ಕಾರ್ನರ್ ಸೋಫಾ ಇದು ಕೂಡ. ಬಟ್ ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಆಫರ್ 12,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 12,000 ಅಂತ ಕ್ರಿಸ್ಮಸ್ ಆಫರ್ ಇದು. ನೋಡ್ಬೋದು ಹೆಂಗಿದೆ ಅಂತ. ಕಾರ್ನರ್ ಸೋಫಾ ಇದು. ಫ್ಯಾಬ್ರಿಕ್ ನೋಡ್ಬೋದು ಹೆಂಗಿದೆ ಅಂತ. ಇದು ನೋಡಿ MRP ಆಲ್ಮೋಸ್ಟ್ 50,000 ಇದೆ ಇವ್ರ ಹತ್ರ ಜಸ್ಟ್ 20,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 20,000 ಸರ್ ಇದು. ಫುಲ್ ಸೆಟ್ ಸರ್ ಇದು. ಎಲ್ ಶೇಪ್ ಕಾರ್ನರ್ ಸೋಫಾ 2 ಪಫಿ ಜೊತೆಗೆ ಟೀ ಟೇಬಲ್ ನಿಮ್ಗೆ ಸಿಗ್ಬಿಡುತ್ತೆ. ಇದು ನೋಡಿ ಇದು ಕೂಡ ಕಾರ್ನರ್ ಸೋಫಾ. ಡಿಸ್ಕೌಂಟ್ ಏನು ಇಲ್ವಾ ಸರ್ ಇದಕ್ಕೆ? ಸರ್ ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಆಫರ್ 15,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಆಫರ್ ಬರೀ 15,000 ಸಿಗ್ಬಿಡುತ್ತೆ. ಅದು ಕೂಡ ಕಾರ್ನರ್ ಸೋಫಾ. ನೋಡಬಹುದು ಫುಲ್ ಸೆಟ್ ಇದು 2 ಪಫಿ ಜೊತೆಗೆ ಟೀ ಟೇಬಲ್ ನಿಮ್ಗೆ ಸಿಗ್ಬಿಡುತ್ತೆ. 15,000 ಇದು. ಬರೀ 15,000 ಇದು ನಿಮ್ಗೆ ಜಸ್ಟ್ 17,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಬರೀ 17,000 ಇದು. ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಆಫರ್ 13,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ನ್ಯೂ ಇಯರ್ ಅಂಡ್ ಕ್ರಿಸ್ಮಸ್ ಆಫರ್ ಬರೀ ನಿಮ್ಗೆ 13,000 ಸಿಗ್ಬಿಡುತ್ತೆ. ನೋಡಬಹುದು ಎಲ್ ಶೇಪ್ ಕಾರ್ನರ್ ಸೋಫಾ ಇದು. ಎಲ್ ಶೇಪ್ ಕಾರ್ನರ್ ಸೋಫಾ ಅಂತ ಇದು. ನೋಡಬಹುದು ಕಂಡೀಷನ್ ಹೆಂಗಿದೆ ಅಂತ. ಕ್ವೀನ್ ಸೈಜ್ ಕಲೆಕ್ಷನ್ ಇದು. ಮ್ಯಾಟ್ರೆಸ್ ಕಲೆಕ್ಷನ್ ಜಸ್ಟ್ 10,000 rupees ಇಂದ ಸ್ಟಾರ್ಟ್ ಆಗುತ್ತೆ. ಜಸ್ಟ್ 10,000 rupees. ಎಲ್ಲ ಬ್ರಾಂಡೆಡ್ ಮ್ಯಾಟ್ರೆಸಸ್ ಸರ್ ಇದು. ಇದು ನೋಡಿ ಸಿಂಗಲ್ ಮ್ಯಾಟ್ರೆಸ್ ಅವೈಲೇಬಲ್ ಇದೆ 3,500 ಇಂದ ಸ್ಟಾರ್ಟ್ ಆಗುತ್ತೆ. ಇದು ಕಿಂಗ್ ಸೈಜ್ ಮ್ಯಾಟ್ರೆಸಸ್ ಇದು ಜಸ್ಟ್ 12,500 ಇಂದ ಸ್ಟಾರ್ಟ್ ಆಗುತ್ತೆ. ಕ್ರಿಸ್ಮಸ್ ಅಂಡ್ ನ್ಯೂ ಇಯರ್ ಆಫರ್ ಜಸ್ಟ್ 12,000. ಸೈಕಲ್ಸ್ ಕಲೆಕ್ಷನ್ ಇದು ಜಸ್ಟ್ 4,500 ಇಂದ ಸ್ಟಾರ್ಟ್ ಆಗುತ್ತೆ. ನೋಡಬಹುದು ಬ್ರಾಂಡೆಡ್ ಸೈಕಲ್ಸ್ ಇದು. ಬರೀ 4,500 ಇಂದ ಸ್ಟಾರ್ಟ್ ಆಗುತ್ತೆ. ಬರೀ 4,500 ಇಂದ ನಿಮಗೆ ಸೂಪರ್ ಸೈಕಲ್ ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಹೀರೋ ಬ್ರ್ಯಾಂಡ್ ಎಲ್ಲಾ ಬ್ರ್ಯಾಂಡ್ಸ್ ನಿಮ್ಗೆ ಸಿಗ್ಬಿಡುತ್ತೆ. ಕಿಚನ್ ಐಟಮ್ಸ್ ಯಾವಾದ್ರೂ ತಗೊಳ್ಳಿ ನಿಮ್ಗೆ ಜಸ್ಟ್ 650 kg ಸರ್. ಇಡ್ಲಿ ಮೇಕರ್ ತವಾ ಪ್ಯಾನ್ ಯಾವಾದ್ರೂ ತಗೊಳ್ಳಿ kg 650. ನೋಡಬಹುದು ಯಾವ್ದು ತಗೊಳ್ಳಿ ಬರೀ 650 ಅಂತ ಸರ್. ಎಲ್ಲಾ ಬ್ರ್ಯಾಂಡ್ಸ್ ನಿಮ್ಗೆ ಸಿಗ್ಬಿಡುತ್ತೆ. ಬರ್ಗರ್ ಬ್ರ್ಯಾಂಡ್, ಪ್ರೆಸ್ಟೀಜ್, ಪಿಜನ್ ಯಾವ ಬ್ರ್ಯಾಂಡ್ ಬೇಕು ಆ ಬ್ರ್ಯಾಂಡ್ ನಿಮ್ಗೆ ಸಿಗ್ಬಿಡುತ್ತೆ. ನೋಡಿ ಇಲ್ಲಿ ನೋಡ್ಬೋದು ನೀವೇ ಇಲ್ಲಿ ಯಾವಾರ್ದು ತಗೊಳ್ಳಿ ಜಸ್ಟ್ 650 kg. ಬರೀ 650 ಅಂತ kg. ಹೌದು ನೋಡ್ಬೋದು ಕ್ಯಾಂಪಸ್ ಶೂಸ್ ಇದು ಯಾವಾರ್ದು ತಗೊಳ್ಳಿ ನಿಮ್ಗೆ ಜಸ್ಟ್ 500. ಬರೀ 500 ಸರ್. ಹೌದು ನೋಡ್ಬೋದು ಕಲೆಕ್ಷನ್ ನೋಡಿ ಹೆಂಗಿದೆ. ಕಲೆಕ್ಷನ್ ನೋಡ್ಬೋದು ಹೆಂಗಿದೆ ಅಂತ. ಎಲ್ಲಾ ಬ್ರ್ಯಾಂಡ್ ಸಿಗ್ಬಿಡುತ್ತೆ ನಿಮ್ಗೆ. ಶೂ ಚಪ್ಪಲ್ ಆಗ್ಲಿ ಎಲ್ಲಾ ಸಿಗ್ಬಿಡುತ್ತೆ ಇಲ್ಲಿ. ಟ್ರಾಲಿ ಬ್ಯಾಗ್ಸ್ ಕಲೆಕ್ಷನ್ ನೋಡಿ. ಸ್ಮಾಲ್ ಟ್ರಾಲಿ ಬ್ಯಾಗ್ ನಿಮ್ಗೆ 1,500 ಇಂದ ಸ್ಟಾರ್ಟ್ ಆಗುತ್ತೆ. ಮೀಡಿಯಂ ಟ್ರಾಲಿ ಬ್ಯಾಗ್ ನಿಮ್ಗೆ 2,000 ಇಂದ ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು ಹಿಂಗೆ. ಬಿಗ್ ಟ್ರಾಲಿ ಬ್ಯಾಗ್ ನಿಮ್ಗೆ ಜಸ್ಟ್ 3,000 rupees ಇಂದ ಸ್ಟಾರ್ಟ್ ಆಗುತ್ತೆ. ಬರೀ 3,000 ಸ್ಟಾರ್ಟ್ ಆಗುತ್ತೆ. ಹೌದು ನೋಡ್ಬೋದು ಇದು ಬಟ್ಟೆ ಕಲೆಕ್ಷನ್ ನೋಡ್ಬೋದು ಹೆಂಗಿದೆ. ಕಲೆಕ್ಷನ್ ನೋಡ್ಬೋದು ಹೆಂಗಿದೆ. ಆಲ್ ಸೈಜ್ ನಿಮ್ಗೆ ಸಿಗ್ಬಿಡುತ್ತೆ. ಮತ್ತೆ ಎಲ್ಲಾ ಬ್ರಾಂಡೆಡ್ ಬಟ್ಟೆ ನಿಮ್ಗೆ ಸಿಗ್ಬಿಡುತ್ತೆ. ನೋಡಬಹುದು ಟಿ ಶರ್ಟ್ಸ್ ಲೇಡೀಸ್ ಬಟ್ಟೆ ಕೂಡ ಅವೈಲೇಬಲ್ ಇದೆ ಇವರ ಹತ್ರ. ಶರ್ಟ್ ತಗೊಳ್ಳಿ, ಟಿ ಶರ್ಟ್ ತಗೊಳ್ಳಿ, ಕುರ್ತಿ ತಗೊಳ್ಳಿ, ಯಾವಾದ್ರೂ ತಗೊಳ್ಳಿ 1,000 rupees
4 pieces. 4 ಪೀಸಸ್ ಬರೀ ನಿಮ್ಗೆ 1000 rupees ಅಂತೆ. ನೋಡಬಹುದು ಕಲೆಕ್ಷನ್ ನೋಡಬಹುದು, ಎಲ್ಲಾ ಬ್ರ್ಯಾಂಡ್ ಅಲ್ಲಿ ಸಿಗ್ಬಿಡುತ್ತೆ. ಹಿಂಗೆ ಇಲ್ಲಿ ಎಲ್ಲಾ ಸೈಜ್ ಸಿಗ್ಬಿಡುತ್ತೆ ನಿಮ್ಗೆ. ಓಕೆ, ಇದು ಸ್ಟೋರ್ ಸೆಕ್ಷನ್. ಇದು 2 ಬರ್ನಲ್ ಸೆಲ್ಲೋ ಬ್ರ್ಯಾಂಡ್ 1200 ಇಂದ ಸ್ಟಾರ್ಟ್ ಆಗುತ್ತೆ. 1200 ಸ್ಟಾರ್ಟ್ ಆಗುತ್ತೆ ನೋಡಿ. ಇದು 3 ಬರ್ನಲ್ ಸ್ಟೋ. ಇದು ಜಸ್ಟ್ 1800 ಇಂದ ಸ್ಟಾರ್ಟ್ ಆಗುತ್ತೆ. ಬರೀ 1800 ಅಂತೆ. ಅದು 3 ಬರ್ನರ್ ನೋಡಬಹುದು ಹಿಂಗಿದೆ ಅದ ಕಂಡೀಷನ್. ಇದು ಕಂಡೀಷನ್ ನೋಡಬಹುದು. 3 ಬರ್ನಲ್ ನಿಮ್ಗೆ 1800 ಇಂದ ಸ್ಟಾರ್ಟ್ ಆಗುತ್ತೆ. 1800 ಮಾತ್ರ. ಇದು 2 ಬರ್ನಲ್ 1200 ಇಂದ ಸ್ಟಾರ್ಟ್ ಆಗುತ್ತೆ. 1200 2 ಬರ್ನಲ್ ಸರ್. ಅದು ರೆಡಿ. चुपके कट यानी मैं कवर करा लूँ पीछे जाओ. अभी छोड़ो. ये अनदर सोफा कम बेड ಇದು. ಓಕೆ, ಇದು ನೋಡಿ 51,000 MRP. ಬರೀ 51,000 MRP 15,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬರೀ 15,000 ಸಿಗ್ಬಿಡುತ್ತೆ ಅಂತ. ನೋಡಿ ಹೆಂಗಿದೆ ಅಂತ. ಸೋಫಾ ಕಮ್ ಬೆಡ್ ಇದು. ಸೋಫಾ ಕಮ್ ಬೆಡ್ ಇದು. ಈ ಮಲ್ಗ ತಿರ್ಗಿ ಎದೆಳೆಲ್ಲ ಆ ತರ ಇದೆ ಇದು. ನೋಡಿ ಹೆಂಗಿದೆ ನೀವೇ ನೋಡಿ. ನೋಡ್ಬೋದು ಹಿಂಗಿದೆ ಅಂತ. ಇದು ಸೋಫಾ ಕಮ್ ಬೆಡ್ ಇದ್ದು